ಆವಾಗ ಒಂದು ಮರಿಗೆ 300 ರೂಪಾಯಿ ಇತ್ತು. ಹ್ಮ್ ಇವತ್ತು 5,000 ಆಗಿದೆ. ಹ್ಮ್ ಹ್ಮ್ 1,000 ಹಂದಿ ನೀವು ಮಾರಿದರೆ 1 ಕೋಟಿ ಉಳಿತದೆ. 10 ಹಂದಿ ಸಾಕುವವನು ರೈತನೇ, 1,000 ಸಾಕುವವನು ರೈತನೇ, 10,000 ಸಾಕುವವನು ರೈತನೇ ಅಲ್ವಾ? ರೈತರು ಪಶುಸಂಗೋಪನೆಯಲ್ಲಿ ಅನೇಕ ವಿಧದ ಆದಾಯವನ್ನು ಗಳಿಸೋದಕ್ಕೆ ಮಾರ್ಗಗಳನ್ನು ಕಂಡುಕೊಂಡಿದ್ದಾರೆ. ಆದರೆ ಅವರ ಲಾಭದ ಏನು ಒಂದು ಪಾಲಿರುತ್ತಲ್ಲ, ಅದನ್ನು ಡಿಸೈಡ್ ಮಾಡೋದು ಇನ್ಪುಟ್ ಕಾಸ್ಟ್. ನೀವು ಒಂದು ವೇಳೆ ಈಗ ಹಸು, ಕುರಿ, ಮೇಕೆ ಸಾಕಾಣಿಕೆಗೆ ನೀವು ಬೇರೆ ಕಡೆಯಿಂದ ಹಿಂಡಿ ಬೂಸ ತರಬೇಕು, ಅದಕ್ಕೆ ಆಹಾರ ಕೊಡೋದಕ್ಕಂತಾನೆ ಸಿಕ್ಕಾಪಟ್ಟೆ ಖರ್ಚು ಮಾಡ್ತಿದ್ದೀರಿ ಅಂತಂದ್ರೆ ನಿಮಗೆ ಓವರ್ ಆಲ್ ಸಿಗುವ ಪ್ರಾಫಿಟ್ನಲ್ಲಿ ಬಹುತೇಕ ಪಾಲು ಆ ಮೇವಿಗೆನೆ ಖರ್ಚಾಗ್ತಾ ಇರುತ್ತೆ. ಸೊ ಹೀಗಾಗಿ ನಾವು ಇನ್ಪುಟ್ ಕಾಸ್ಟನ್ನು ಕಡಿಮೆ ಮಾಡಿ ಉತ್ತಮ ಇಳುವರಿಯನ್ನು ಪಡ್ಕೊಳ್ಳುವಂತಹ ಆಯ್ಕೆಗಳ ಕಡೆ ನೋಡಬೇಕಾಗುತ್ತೆ. ಅಂಥ ಒಂದು ಆಯ್ಕೆಗೆ ನಾವು ಒಂದು ಲೈನಲ್ಲಿ ಡಿಫೈನ್ ಮಾಡಬೇಕು ಅನ್ನೋದಾದ್ರೆ, ಕಸದಿಂದ ರಸ ಅನ್ನೋದಿದೆಯಲ್ಲ, ಅದನ್ನ ಪಶುಸಂಗೋಪನೆಯಲ್ಲಿ ನೀವು ಫಾಲೋ ಮಾಡ್ತೀರಿ ಅನ್ನೋದಾದ್ರೆ ಹಂದಿ ಸಾಕಾಣಿಕೆ ಅನ್ನೋದು ಅತ್ಯುತ್ತಮ ಆಯ್ಕೆ. ಯಾಕಂದ್ರೆ ಬರೀ ಹೋಟೆಲ್ ವೇಸ್ಟು ಅಥವಾ ಪೌಲ್ಟ್ರಿ ವೇಸ್ಟು ಇಂಥದ್ದನ್ನ ಯಾರಿಗೆ ಈಗ ನಿಮಗೆ ನಗರದಲ್ಲಿ ಅದನ್ನ ಡಿಸ್ಪೋಸ್ ಮಾಡೋದು ಹೇಗಪ್ಪ ಅನ್ನೋದು ತಲೆನೋವು. ಆದರೆ ಹಂದಿ ಸಾಕಾಣಿಕೆದಾರರಿಗೆ ಆ ವೇಸ್ಟೇನೆ ಮೂಲಾಧಾರ. ನೀವು ಒಂದು ವೇಳೆ ಫಾರ್ಮ್ ಫೀಡನ್ನು ಹಾಕ್ಕೊಂಡು ನಾನು ಹಂದಿಗಳನ್ನು ಸಾಕಾಣಿಕೆ ಮಾಡ್ತೀನಿ, ಉತ್ತಮ ಇಳುವರಿ ಪಡ್ಕೊಳ್ತೀನಿ, ಹಾಗೆಲ್ಲ ಸಾಧ್ಯ ಇಲ್ಲ. ಆ ಕಾರಣಕ್ಕಾಗಿ ಹೋಟೆಲ್ ವೇಸ್ಟನ್ನು ನೆಚ್ಕೊಂಡು ಆಗ್ತಿರುವಂಥ ಒಂದು ಉದ್ದಿಮೆ ಈಗ ಒಂದು ಆರ್ಗನೈಸ್ಡ್ ಮಾರ್ಕೆಟ್ನ ಲಾಭವನ್ನು ಪಡ್ಕೊಳ್ಳೋದಕ್ಕೆ ಆ ಕಡೆಗೆ ಸಾಗ್ತಾ ಇರುವಂಥ ಒಂದು ಉದ್ದಿಮೆ ಅಂತಂದ್ರೆ ಅದು ಹಂದಿ ಸಾಕಾಣಿಕೆ. ಸೊ ಆ ಕುರಿತಾಗಿ ಮೆಲ್ವಿನ್ ಲೂಯಿಸ್ ಅನ್ನೋರು 30 ವರ್ಷಗಳಿಂದ ಹಂದಿ ಸಾಕಾಣಿಕೆಯಲ್ಲಿ ದಾಖಲೆಯನ್ನು ಬರೀತಾ ಆ ಸ್ಪೇಸ್ನಲ್ಲಿ ಲೀಡರ್ ಅಂತ ಅನಿಸಿಕೊಂಡಿದ್ದಾರೆ. ಸೊ ಅವರನ್ನ ಸಂಪರ್ಕಿಸಿ ನಾವು ಒಂದು ಡೀಟೇಲ್ಡ್ ಕೋರ್ಸನ್ನು ರೆಡಿ ಮಾಡಲಾಗಿದೆ. ಸೊ ಅವರ ಅನುಭವದ ಆಧಾರದ ಮೇರೆಗೆ ಮೊದಲಿಗೆ ನಾವು ಇದು ಎಷ್ಟು ದೊಡ್ಡ ಅವಕಾಶ, ಒಂದು ವೇಳೆ ನಾನು ಹಂದಿ ಸಾಕಾಣಿಕೆ ಮಾಡಬೇಕು ಅಂತ ಅಂದ್ಕೊಂಡ್ರೆ, ನಿಮ್ಮಲ್ಲಿ ಯಾರೋ ಒಬ್ರು ಅಂತ ಅಂದ್ಕೊಂಡ್ರೆ ಯಾರು ಬೇಕಾದರೂ ಹಂದಿ ಸಾಕಾಣಿಕೆ ಮಾಡೋದಕ್ಕೆ ಮುಂದುವರಿಬಹುದಾ? ಈ ಎಲ್ಲ ವಿಚಾರಗಳ ಬಗ್ಗೆ ಮೊದಲಿಗೆ ಬೇಸಿಕ್ ಕ್ವೆಶನ್ಸ್ನ ಬಗ್ಗೆ ಅವರಿಂದ ಈಗ ತಿಳ್ಕೊಂಡು ಬಿಡೋಣ. ಅಂದರೆ ಈಗ ಹಂದಿ ಸಾಕಬೇಕಾದ್ರೆ ನಿಮ್ಮ ಹತ್ರ ಈ 5 ಇದು ಇರಬೇಕಾಗ್ತದೆ. ಫಸ್ಟ್ ಥಿಂಗ್ ಇಸ್ ಒಳ್ಳೆ ಶೆಡ್, ವಾಸದ ಮನೆ ಹೇಳ್ತಾರೆ, ಹೌದಲ್ಲ? ಯಾಕೆಂದರೆ ಇವೆಲ್ಲ ಹೈಬ್ರಿಡ್ ಅಲ್ಲ, ಜಸ್ಟ್ ತಿನ್ನೋದು ಮಲಗೋದು ಅಷ್ಟೇ. ಬಿಕಾಸ್ ಏನಾಗ್ತದೆ ಹೇಳಿದ್ರೆ, ಶೆಡ್ ಸರಿ ಇಲ್ದಿದ್ರೆ ಅದು ದೇ ಫೀಲ್ ವೆರಿ ಅನ್ಕಂಫರ್ಟೇಬಲ್. ಅವಾಗ ಚೆನ್ನಾಗಿ ನಿದ್ದೆ ಮಾಡೋದಿಲ್ಲ. ಒಂದು ಅದು. ಸೆಕೆಂಡ್ ಥಿಂಗ್, ಗುಡ್ ವಾಟರ್. ಯಾಕೆಂದರೆ ಹಂದಿಗೆ ಸ್ವೆಟ್ ಗ್ಲ್ಯಾಂಡ್ಸ್ ಇಲ್ಲ, ಕೂಲಿಂಗ್ ನೀರಲ್ಲೇ ಆಗಬೇಕು. ಈಗ ನೀವು ನೋಡಿರ್ಬೋದು, ಆನೆ, ಹಂದಿ, ಎಮ್ಮೆ ಎಲ್ಲ ಹೌದು, ಎಲ್ಲಿ ನೀರಿದೆ ಅಲ್ಲಿ ಹೋಗಿ ಬಿದ್ದು ಬೀಳ್ತಾವೆ ಒಳಗಡೆ, ಜಸ್ಟ್ ಹ್ಯಾವ್ ದ ಕೂಲಿಂಗ್ ಎಫೆಕ್ಟ್. ಹೌದಲ್ವಾ? ಸೊ ಈಗ ಬೇಸಿಗೆಯಲ್ಲಿ ಏನು ಮಾಡ್ತೇವೆ ನಾವು, ಮೈ ಮೇಲೆ ನೀರು ಸ್ಪ್ರಿಂಕಲ್ ಮಾಡ್ತೇವೆ, ಹೌದಲ್ಲ? ಇಲ್ದಿದ್ರೆ ಅದು ಏನಾಗ್ತದೆ, ಮೇವು ಕಮ್ಮಿ ತಿಂತವೆ, ದೇ ಬಿಕಮ್ ರೆಸ್ಟ್ಲೆಸ್. ಸೊ ವೆಯ್ಟ್ ಗ್ರೋತ್ ಗೇನ್ ಬರೋದಿಲ್ಲ. ಸೆಕೆಂಡ್ ಅದಾಯಿತು. ಮೂರನೇದ್ದು ಲೇಬರ್, ಹೌದಲ್ವಾ? ಕೆಲಸಗಾರರು. ಹೌದು. ನಾಲ್ಕನೇದ್ದು ಫೀಡು, ಒಳ್ಳೆ ಕ್ವಾಲಿಟಿ ಫೀಡ್ ಕೊಡಬೇಕು ನೀವು. ಅಂದರೆ ದ ಮೇನ್ ರಿಕ್ವೈರ್ಮೆಂಟ್ ಇಸ್ ಪ್ರೋಟೀನ್, ಕಾರ್ಬೋಹೈಡ್ರೇಟ್, ಕ್ಯಾಲ್ಸಿಯಂ, ವಿಟಮಿನ್ಸ್ ಆ್ಯಂಡ್ ಮಿನರಲ್ಸ್. ಕೆಲವರು ಬರೀ ಅನ್ನ ಹಾಕ್ತಾರೆ, ಗ್ರೋತ್ ಬರೋದಿಲ್ಲ. ಇಟ್ ಕಂಟೈನ್ಸ್ ಓನ್ಲಿ ಕಾರ್ಬೋಹೈಡ್ರೇಟ್. ಸೊ ಯು ಹ್ಯಾವ್ ಟು ಬ್ಯಾಲೆನ್ಸ್ ಇಟ್ ಔಟ್. ಫಿಫ್ತ್ ಈಸ್ ದ ಪರ್ಸನ್ ಹೂ ಲುಕ್ಸ್ ಆಫ್ಟರ್, ಸೂಪರ್ವೈಸರ್, ಟು ಮ್ಯಾನೇಜ್ ಆಲ್ ದೀಸ್ ಥಿಂಗ್ಸ್. ಇದರಲ್ಲಿ ಯಾವುದು ಒಂದು ವೀಕ್ ಆದರೆ ಯು ವಿಲ್ ಬಿ ಎ ಫೇಲ್ಯೂರ್. ಸೊ ನೀವು 500 ಹಂದಿಗಳಿಂದ ಸ್ಟಾರ್ಟ್ ಮಾಡಿದ್ರಿ ಅಲ್ವಾ? ಇಲ್ಲ, ನಾವು 155 ಇಂದ ಸ್ಟಾರ್ಟ್ ಮಾಡಿದ್ವಿ. ಆಗ ನಿಮಗೆ ಎಷ್ಟು ಬಂಡವಾಳ ಆಗಿತ್ತು, ಎಷ್ಟು ಖರ್ಚು ಮಾಡಬೇಕಾಗಿತ್ತು ನೀವು? ಅಲ್ಲ, ಏನಾಗಿದೆ, ಆವಾಗ ಒಂದು ಮರಿಗೆ 300 ರೂಪಾಯಿ ಇತ್ತು, ಇವತ್ತು 5,000 ಆಗಿದೆ, ಹೌದಲ್ವಾ? ಸೊ ದ ಕ್ಯಾಪಿಟಲ್ ರಿಕ್ವೈರ್ಮೆಂಟ್, ಈಗ ಒಂದು ಸ್ಟೋನ್ ಇದೆ ಅಲ್ಲ, 1 ರೂಪಾಯಿ ಇತ್ತು, ಇವತ್ತು 12-13 ರೂಪಾಯಿ ಆಗಿದೆ. ಸೊ ದ ಕಾಸ್ಟ್ ಹ್ಯಾಸ್ ಇನ್ಕ್ರೀಸ್ಡ್, ಹೌದಲ್ಲ? ಜಸ್ಟ್ ಒಂದು 5 years ಅಲ್ಲಿ ಡಬಲ್ ಆಗಿಬಿಟ್ಟಿದೆ. ಹಂದಿ ಸಾಕ್ಲಿಕ್ಕೆ ಪರ್ಮಿಷನ್ ಬೇಕಿಲ್ಲ, ಸರಿ ಆಯ್ತಲ್ಲ? ಎರಡನೇದೀಗ ನೀವು ವೇಸ್ಟೇಜ್ ಕಲೆಕ್ಷನ್ ಮಾಡ್ತೀರಾ ಬೆಂಗಳೂರಿಂದ, ಅದು ತರಬೇಕಾದ್ರೆ ನಿಮಗೆ BBMP ಇಂದ ಪರ್ಮಿಷನ್ ಬೇಕು. ಯಾಕೆಂದ್ರೆ ಹೇಳಿದ್ರೆ ಕೆಲವರು ಡಂಪಿಂಗ್ ಮಾಡಿಬಿಡ್ತಾರೆ, ಕಸ ತರ್ತಾರೆ, ಎಲ್ಲೋ ಡಂಪ್ ಮಾಡಿಬಿಡ್ತಾರೆ. ಸೊ ಅವರು ಅದು ಟ್ರ್ಯಾಕ್ ಮಾಡ್ಲಿಕ್ಕೆ ಆಗೋದಿಲ್ಲ. ಒನ್ಸ್ ಯು ಆರ್ ಎ ಲೈಸೆನ್ಸ್ ಹೋಲ್ಡರ್ ಫ್ರಮ್ BBMP, ಅವರು ಅದು GPS ಎಲ್ಲ ನಿಮ್ಮ ವೆಹಿಕಲ್ಗೆ ಸೆಟ್ ಮಾಡ್ತಾರೆ. ಸೊ ಅವರು ಮೂವ್ಮೆಂಟ್ ಅವರು ಕಂಟ್ರೋಲ್ ಮಾಡ್ತಾರೆ, ರೆಗ್ಯುಲೇಟ್. 10 ಹಂದಿ ಸಾಕುವವನು ರೈತನೇ, 1,000 ಸಾಕುವವನು ರೈತನೇ, 10,000 ಸಾಕುವವನು ರೈತನೇ ಅಲ್ವಾ? ಹೌದಲ್ವಾ? ಸೊ ಅದೇನು ಕಂಪಲ್ಷನ್ಸ್ ಇಲ್ಲ, ಮಾಡಲೇಬೇಕು ರಿಜಿಸ್ಟ್ರೇಷನ್ ಅಂತಿಲ್ಲ. ಅಲ್ಲ, ಲೈಸೆನ್ಸ್ ನೀವು ತಗೊಳ್ಳೇಬೇಕು. ಲೈಸೆನ್ಸ್ ತಗೊಳ್ಳೋದು ಶೆಡ್ಡಿಗೆ, ಫಾರ್ ದ ಕನ್ಸ್ಟ್ರಕ್ಷನ್ ಆಫ್ ದ ಶೆಡ್. ಹಂದಿ ಸಾಕಾಣಿಕೆ, ಕುರಿ ಸಾಕಾಣಿಕೆ, ಹಸು ಸಾಕಾಣಿಕೆ
ಲೈಸೆನ್ಸ್ ಬೇಕಿಲ್ಲ. ಓಕೆ ಓಕೆ. ಈಗ ನೋಡಿ ಬೆಂಗಳೂರಲ್ಲಿ ಇಷ್ಟು ಸ್ಕಿನ್ ವೇಸ್ಟ್ ಬರ್ತದೆ, ಅದನ್ನ ನೀವೆಲ್ಲಿ ಡಂಪ್ ಮಾಡಿದ್ರೆ ವಾಸನೆ ಬರ್ತದೆ. ವೆನ್ ದ ಅನಿಮಲ್ಸ್ ಈಟ್ ದಟ್ ಪ್ರಾಬ್ಲಮ್ ಇಸ್ ಸಾಲ್ವ್ಡ್ ಅಲ್ವಾ. ಹೇಳೋದು ನಾವು ಸಾಕುವ ಎಲ್ಲ ಹಂದಿಗಳು ಅಲ್ಟಿಮೇಟ್ಲಿ ಮೀಟ್ ಪರ್ಪಸ್, ಹೌದಲ್ಲ, ದಟ್ ಈಸ್ ದ ಫೈನಲ್ ಡೆಸ್ಟಿನೇಷನ್ ಹೇಳ್ತೇವೆ. ಓಕೆ. ಸೊ ಅದಕ್ಕೆ ಪ್ರಕಾರ ನೀವು ಒಂದು ಬ್ರೀಡ್ ರೆಡಿ ಮಾಡಬೇಕು, ವಿಚ್ ವಿ ಹ್ಯಾವ್ ಡನ್. ಓಕೆ. ವಿತ್ ನಮ್ದೀಗ 120 kg ಹಂದಿಯಲ್ಲಿ ನಿಮಗೆ 1 ಇಂಚು ಬ್ಯಾಕ್ ಫ್ಯಾಟ್ ಬರ್ತದೆ. ಅದೇ ನೀವು ಪ್ಯೂರ್ ಯಾರ್ಕ್ಷೈರ್ ಮಾಡಿದರೆ ನಿಮಗೆ 3 ಇಂಚ್ ಬಂದುಬಿಡ್ತದೆ. ಓಕೆ, ಹೌದಲ್ಲ. ಸೊ ದಟ್ ಈಸ್ ದ ರೀಸನ್ ಒನ್ ಪರ್ಸನ್ ಸೂಪರ್ ಮಾರ್ಕೆಟ್ ಫ್ರಮ್ ಕೇರಳ, ಅವ್ರದ್ದು ಚೈನ್ ಇದೆ, ದೇ ಆರ್ ಬೈಯಿಂಗ್ ಫ್ರಮ್ ಅಸ್ ಎವ್ರಿ ವೀಕ್ 3 ಟನ್ ತಗೊಳ್ತಾರೆ ಅವರು. ಓಕೆ. ಆ್ಯಂಡ್ ಹಿ ಆಫರ್ಸ್ ಮೀ 5 rupees ಮೋರ್ ದೆನ್ ದ ಮಾರ್ಕೆಟ್ ವ್ಯಾಲ್ಯೂ. ಸೊ ನಿಮಗೆ ಬ್ರೀಡ್ ಯಾವುದೋ ಬೇರೆ ಬೇರೆ ಪರ್ಪಸ್ಗೆ ಬೇರೆ ಬೇರೆ ಬ್ರೀಡ್ ಅಂತ ನೀವು ಯೋಚನೆ ಮಾಡೋದಾದ್ರೂ ಬ್ಯಾಕ್ ಫ್ಯಾಟ್ ಅದನ್ನೆಲ್ಲ ಗಮನಿಸಿ ರೇಟ್ ಬಗ್ಗೆ ಯೋಚನೆ ಮಾಡಿ ಮುಂದುವರಿಬೇಕು. ಬರೀ ಮರಿಗಳನ್ನ ಮಾರಾಟ ಮಾಡಿ ಈಗ ನೀವು ಫಾರ್ ಎಕ್ಸಾಂಪಲ್ ನೀವು ಪಿಗ್ಲೆಟ್ಸ್ ಗಳನ್ನ ಮಾರಾಟ ಮಾಡ್ತೀರಿ, ಏನಾಗ್ತದೆ ಹೇಳಿದ್ರೆ ನೋಡಿ, ಪಿಗ್ಲೆಟ್ಸ್ ಮಾಡುವವರು ಹೆಚ್ಚಾಗಿ ಇದರಲ್ಲಿ ಮಾಡ್ತಾರೆ, ರೆಡಿಮೇಡ್ ಫೀಡ್ ಅಲ್ಲಿ ಮಾಡ್ತಾರೆ. ಅದು ಹೋಟೆಲ್ ಕನ್ವರ್ಷನ್ ಫೀಡ್ ಕೊಟ್ಟಾಗ ಅದಕ್ಕೆ ಲೂಸ್ ಮೋಷನ್ ಪ್ರಾಬ್ಲಮ್ ಎಲ್ಲ ಸ್ಟಾರ್ಟ್ ಆಗ್ತದೆ. ಓಕೆ. ತುಂಬಾ ಜನ ಸಣ್ಣ ರೈತರು ಇದರಲ್ಲಿ ಏಟ್ ತಿಂದ್ಬಿಟ್ಟಿದ್ದಾರೆ. ಆಸ್ ಇಟ್ ಈಸ್ ಅವ್ರು ಸ್ಟಾರ್ಟ್ ಮಾಡುವಾಗಲೇ ಕಷ್ಟದಿಂದ ಮಾಡ್ತಾರೆ, ಮತ್ತೆ ಒಂದು 50% ಮಾರ್ಟಾಲಿಟಿ ಬಂತು ಹೇಳಿದ್ರೆ ಮುಗೀತು ಅವ್ರದ್ದು ಕತೆ. ಒಂದು 2-3 ತಿಂಗಳ ಹಂದಿಯನ್ನ ನೀವೇನಾದ್ರೂ ತಗೊಂಡು ನಿಮ್ಮ ಫಾರ್ಮ್ ನಲ್ಲಿ ಸಾಕೋದಕ್ಕೆ ಸ್ಟಾರ್ಟ್ ಮಾಡಿದ್ರೆ 9 ತಿಂಗಳಲ್ಲಿ ಅದು 100 kgಗೂ ಹೆಚ್ಚು ತೂಗುತ್ತೆ, ಪ್ರೊವೈಡೆಡ್ ನೀವು ಸರಿಯಾಗಿ ಅದಕ್ಕೆ ಆಹಾರವನ್ನು ಪೂರೈಸಿದ್ದೆ ಆದ್ರೆ. ನಾನು ಆಗ್ಲೇ ಹೇಳಿದ ಹಾಗೆ ಹೋಟೆಲ್ ವೇಸ್ಟ್ ನಿಮಗೆ ಸಿಗುತ್ತೆ. ಸಿಟಿಯ ಔಟ್ಸ್ಕರ್ಟ್ಸ್ ನಲ್ಲಿ ನೀವೇನಾದ್ರೂ ನಿಮ್ಮ ಫಾರ್ಮ್ ಇದ್ರೆ ಆ ವೇಸ್ಟ್ ಅನ್ನ ತಗೊಂಡು ಹೋಗಿ 1 ದಿನದ ಒಳಗಾಗಿ ನೀವು ಫೀಡ್ ಮಾಡಬೇಕಾಗತ್ತೆ. ಆ ಕೆಲಸವನ್ನು ನೀವು ಮಾಡಿದ್ದೆ ಆದ್ರೆ 1 ವರ್ಷದ ಒಳಗಾಗಿ ನೀವು ಡೆಫಿನೆಟ್ಲಿ ಉತ್ತಮ ಇಳುವರಿಯನ್ನ ಪಡೆದುಕೊಳ್ಳೋದಕ್ಕೆ ಸಾಧ್ಯ. ಅದರ ಜೊತೆಗೆ ನೀವು ಯೋಚನೆ ಮಾಡಬೇಕಾಗಿರೋದು, ಒಂದು ವೇಳೆ ಹೋಟೆಲ್ ವೇಸ್ಟ್ ಸಿಕ್ಕಿಲ್ಲ ಅಂದ್ರೆ ಏನು ಅನ್ನೋದ್ರ ಬಗ್ಗೆನೂ ಯೋಚನೆ ಮಾಡಬೇಕು. ಲಾಕ್ಡೌನ್ ಟೈಮ್ನಲ್ಲಿ ಇವರು ಆ ಸಮಸ್ಯೆಯನ್ನ ಅನುಭವಿಸಿದ್ರು. ಆದರೆ ಒಂದು ಆರ್ಗನೈಸ್ಡ್ ಫಾರ್ಮ್ ಅನ್ನ ಮಾಡ್ಕೊಂಡಿರೋ ಕಾರಣಕ್ಕಾಗಿ ಬೇರೆ ಬೇರೆ ರೀತಿಯಲ್ಲಿ ಫಾರ್ಮ್ ಅನ್ನ ಜಾರಿಯಲ್ಲಿ ಇಟ್ಟರು. ಸೊ ಆ ಪ್ಲಾನ್ ಬಿ ಅನ್ನ, ಒಂದು ವೇಳೆ ಹೋಟೆಲ್ ವೇಸ್ಟ್ ಸಿಗಲಿಲ್ಲ, ಏನೋ ಒಂಚೂರು ಹೆಚ್ಚು ಕಡಿಮೆ ಆಯಿತು, ಅದಕ್ಕೇನು ಅನ್ನೋದನ್ನ ನೀವು ಯೋಚನೆ ಮಾಡಿರ್ಬೇಕಾಗಿರುತ್ತೆ. ಇನ್ನು ಮಾರ್ಕೆಟ್ ಅಂತ ನೋಡಿಕೊಂಡ್ರೆ, ಈಗ ನಿಮಗೆ ಮುಂಚೆ ಏನು ಈ ಸೂಪರ್ ಮಾರ್ಕೆಟ್ಗಳು ಅಥವಾ ಬೇರೆ ಬೇರೆ ಥರದ ಆಯ್ಕೆಗಳು ಕಡಿಮೆ ಇತ್ತು. ಆದರೆ ಈ 3 ದಶಕಗಳಲ್ಲಿ ತುಂಬ ದೊಡ್ಡ ವ್ಯತ್ಯಾಸಗಳನ್ನು ಮೆಲ್ವಿನ್ ಲೂಯಿಸ್ ಅವರು ಕಂಡುಕೊಂಡಿದ್ದಾರೆ. ನಿಮಗೀಗ ಕೇರಳ, ನಾಗಾಲ್ಯಾಂಡು ಇಂಥ ಕಡೆಗಳೆಲ್ಲ ಡಿಮಾಂಡ್ ಹೆಚ್ಚಿದೆ. ಕ್ರಿಸ್ಮಸ್ ಸಂದರ್ಭದಲ್ಲಿ, ಮದುವೆಗಳ ಸಂದರ್ಭದಲ್ಲೂ ಸಹ ನಿಮಗೆ ಹಂದಿ ಮಾಂಸಕ್ಕೆ ಉತ್ತಮ ಡಿಮಾಂಡ್ ಬಂದ್ಬಿಡುತ್ತೆ. ಈಗ ನಿಮಗೆ ಕೂರ್ಗ್ ಕಡೆಯಲ್ಲಿನ ಮದುವೆಗಳಲ್ಲಿ ಹಂದಿಯ ಖಾದ್ಯ ಫಿಕ್ಸ್ಡ್ ಇದ್ದೇ ಇರುತ್ತೆ. ಸೊ ಮದುವೆ ಸೀಸನ್ನಲ್ಲಿ ಅದು ಸಹ ಇಂಪಾರ್ಟೆಂಟ್ ಒಂದು ಫ್ಯಾಕ್ಟರ್ ಆಗುತ್ತೆ ಆ ಡಿಮಾಂಡ್ ಅನ್ನ ಡ್ರೈವ್ ಮಾಡುವಂಥದ್ದು. ಅಂಡ್ ಸೂಪರ್ ಮಾರ್ಕೆಟ್ಗಳಲ್ಲಿ ಫಿನಿಶ್ಡ್ ಪ್ರಾಡಕ್ಟ್ ನಿಮಗೆ ಸಿಗೋದ್ರಿಂದ ಹಂದಿ ಮಾಂಸ ಅದನ್ನ ಪ್ರಾಸೆಸ್ ಮಾಡಿ ನಿಮಗೇನು ಅವೈಲೇಬಲ್ ಮಾಡ್ತಿದ್ದಾರೆ ಕಸ್ಟಮರ್ಸ್ಗೆ, ಇದು ಸಹ ಉತ್ತಮ ಸೇಲ್ಸ್ ಅನ್ನ ಗ್ರೋ ಆಗುವಂತೆ ಮಾಡ್ತಾ ಇದೆ. ಸೊ ಆ ಕಾರಣಕ್ಕೆ ಈಗ ನಾವು ತಿಳ್ಕೊಳ್ಬೇಕಾಗಿರೋದು, ಎಷ್ಟು ಗಳಿಸೋದಕ್ಕೆ ಅವಕಾಶ ಇದೆ, ಮಾರ್ಕೆಟ್ ಎಲ್ಲಿ ಚೆನ್ನಾಗಿದೆ, ಆ್ಯಂಡ್ ಮೋರ್ ಓವರ್ ನಾನು ಹೇಗೆ ಪ್ಲಾನ್ ಮಾಡ್ಕೊಳ್ಬೇಕಾಗತ್ತೆ, ಏನೇನು ಮೂಲಭೂತ ಸೌಕರ್ಯಗಳು ಬೇಕಾಗುತ್ತೆ, ಈ ಎಲ್ಲದ್ರ ಬಗ್ಗೆ ತಿಳ್ಕೊಳ್ಳೋಣ ಈಗ. ಫೀಡ್ ಇದ್ದು ಕಾಂಬಿನೇಷನ್ ನೀವು ಹೇಳುವಾಗ ಕಾರ್ಬೋಹೈಡ್ರೇಟ್, ಪ್ರೋಟೀನ್, ಕ್ಯಾಲ್ಸಿಯಮ್, ವಿಟಮಿನ್ಸ್ ಅಂಡ್ ಮಿನರಲ್ಸ್, ಹೌದಲ್ಲ. ಈಗ ನಿಮಗೆ ರೈಸಲ್ಲಿ ಕಾರ್ಬೋಹೈಡ್ರೇಟ್ ಸಿಗ್ತದೆ. ಈಗ ಪ್ರೋಟೀನ್ ಹೇಗೆ ಇದು ಮಾಡ್ತೀರಾ ನೀವು? ಹಿಂಡಿ ಹಾಕಬೇಕು. ಹಿಂಡಿ ಹಾಕಿದರೆ 50-60 ರೂಪಾಯಿ 1 kg ಬೀಳ್ತದೆ. ಸೊ ವಾಟ್ ವಿ ಡೂ ಈಸ್, ನಾವು ಚಿಕನ್ ಇಂಟೆಸ್ಟೈನ್ ಮತ್ತು ಚಿಕನ್ ಸ್ಕಿನ್, ಓಕೆ, ಅದನ್ನು ಇದು ಮಾಡ್ತೇವೆ ಫೀಡಲ್ಲಿ. ಮತ್ತೆ ಬ್ರೆಡ್, ಈಗ ನಮಗೆ ಐಸ್ ಕ್ರೀಮ್ ವೇಸ್ಟ್ ಬರ್ತದೆ, ಅದನ್ನು ಬ್ರೆಡ್ಡಿಗೆ ಮಿಕ್ಸ್ ಮಾಡ್ತೇವೆ. ಐಸ್ ಕ್ರೀಮ್ ಇಸ್ ನಥಿಂಗ್ ಬಟ್ ಮಿಲ್ಕ್, ಹೌದಲ್ಲ. ಮಿಲ್ಕ್ ಆ್ಯಂಡ್ ಎಗ್ಗಲ್ಲಿ ಇರುವ ನ್ಯೂಟ್ರಿಷನ್ ನಿಮಗೆ ಯಾವುದ್ರಲ್ಲೂ ಸಿಗೋದಿಲ್ಲ, ಹೌದಲ್ವಾ. ಸೊ ಪ್ಲಸ್ ಸ್ವಲ್ಪ ವೆಜಿಟೇಬಲ್ಸ್. ಆದರೆ ಪಿಗ್ಸ್ ಏನು ಮಾಡ್ತೇವೆ, ವೆಲ್ ಫೆಡ್ ಪಿಗ್ಸ್, ದೇ ವಿಲ್ ನಾಟ್ ಗೋ ಫಾರ್ ವೆಜಿಟೇಬಲ್ ವೇಸ್ಟ್. ನಾವು ಹಾಕ್ತೇವೆ, ಅದರಲ್ಲಿ 80% ಅದು ಹಾಗೆ ಡಂಪ್ ಆಗಿ ಹೋಗ್ಬಿಡ್ತವೆ. ಓಕೆ, ಫೈನ್. ಸೊ ಇದು ಫೀಡ್ ಆಯಿತು. ಇದರಲ್ಲಿ ಕ್ವಾಲಿಟಿ ಫೀಡ್ ಅಂತ ಕೊಡಬೇಕಾದ್ರೆ ನೀವು ಬೇರೆ ಏನಾದರೂ ಕೊಂಡ್ಕೊಂಡು ಬರ್ತೀರಾ ಸರ್? ನೀವು ಅಡಿಟಿವ್ಸ್ ಅಂತ ಆಗ್ಲೇ ಹೇಳ್ತಾ ಇದ್ರಿ, ಅಥವಾ ಮಿನರಲ್ಸ್, ವೈಟಮಿನ್ಸ್ ಅದನ್ನ ಕೊಡೋದಕ್ಕೆ ಸಪ್ಲಿಮೆಂಟ್ಸ್ ಅನ್ನ ಕೊಡೋದು. ಅದು ಸಪ್ಲಿಮೆಂಟ್ಸ್ ಮಾಡಿ ಆಡ್ ಮಾಡ್ತೇವೆ, ಫೀಡಿಗೆ ಮಿಕ್ಸ್ ಮಾಡಿ ಫಸ್ಟ್ ಸ್ವಲ್ಪ ಕೊಡ್ತೇವೆ. ಅದು ತಿಂದಾದ್ಮೇಲೆ ಮತ್ತೆ ರೆಗ್ಯುಲರ್ ಫೀಡ್ ಕೊಡ್ತೇವೆ. ಎಲ್ಲ ಹಂದಿಗಳಿಗೂ ಕೊಡ್ತೀವಿ ಅಥವಾ ಸೆಲೆಕ್ಟೆಡ್? ಇಲ್ಲ, ನಾವೇನ್ ಮಾಡ್ತೇವೆ, ಗ್ರೋಯಿಂಗ್ ಆನಿಮಲ್ಸ್ಗೆ ಕೊಡುದಿಲ್ಲ, ಮದರ್ಸ್, ಈಗ ಈ 300 ತಾಯಿ ಹೇಳಿದೇವಲ್ಲ ಅವಕ್ಕೆ, ಮತ್ತೆ ಮರಿ ಹಾಕಿದ್ಮೇಲೆ ತಾಯಿಗೆ ಒಂದು 1 month ಕೊಡ್ತೇವೆ. ಅಂದ್ರೆ ಇಸ್ ಇಟ್ ಮಸ್ಟ್ ಅಂಡ್ ಶುಡ್ ಅಂತ ಎಲ್ಲವಕ್ಕೂ ಕೊಡ್ಲೇಬೇಕಾಗುತ್ತಾ, ಅಥವಾ ವೀಕ್ ಆದ್ರೆ ಮಾತ್ರ ಕೊಡುವಂತ ಸನ್ನಿವೇಶ? ಇಲ್ಲ, ಏನಾಗ್ತದೆ, ನೀವು ಕೊಡ್ದಿದ್ದಾಗ ದ ಪರ್ಫಾರ್ಮೆನ್ಸ್ ವಿಲ್ ಗೋ ಡೌನ್.
ಈಗ ನೀವು ಪ್ರೆಗ್ನೆಂಟ್ ಆನಿಮಲ್ಸ್ಗೆ ಕೊಡ್ದಿದ್ರೆ ನ್ಯೂಟ್ರಿಷನಲ್ ಡೆಫಿಷಿಯನ್ಸಿ ಆಗ್ತದಲ್ಲ. ಓಕೆ ಈಚ್ ವಿಟಮಿನ್ ಅಂಡ್ ಮಿನರಲ್ ಹ್ಯಾಸ್ ಗಾಟ್ ಎ ಪರ್ಟಿಕ್ಯುಲರ್ ಫಂಕ್ಷನ್. ಓಕೆ. ಹೌದಲ್ಲ. ಈ ಬ್ರೀಡರ್ ಮೇಲಿಗೆ ಕೊಡುವ ಫುಡ್ ಹೇಗೆ ಭಿನ್ನ, ಅದಕ್ಕೆ ಇನ್ನೇನಾದ್ರೂ ಸ್ಪೆಷಲ್ ಭಿನ್ನಲ್ಲ, ಅದು ಇದ್ರಲ್ಲೇ ಸ್ವಲ್ಪ ಒಳ್ಳೆ ಕ್ವಾಲಿಟಿ ಇದ್ದು ಕೊಡ್ತೇವೆ ನಾವು. Okay. ಹೌದಲ್ಲ. Okay. ಈಗ ವೆಜಿಟೇಬಲ್ಸ್ ಎಲ್ಲ ಕಮ್ಮಿ ಮಾಡ್ತೇವೆ, ಹೈ ಪ್ರೋಟೀನ್ ಡಯಟ್ ಕೊಡ್ತೇವೆ. ಓಕೆ. ಗ್ರೋ ಆಗ್ಬೇಕಾದ್ರೆ ಪ್ರೋಟೀನ್ ಜಾಸ್ತಿ ಬೇಕು, ಹೌದು. ದಪ್ಪ ಆಗ್ಬೇಕಾದ್ರೆ ಕಾರ್ಬೋಹೈಡ್ರೇಟ್ ಜಾಸ್ತಿ ಕೊಡಬೇಕು. ಓಕೆ. ಸೊ ನಾವು ಅದು ರೇಷಿಯೋ ಸ್ವಲ್ಪ ಚೇಂಜ್ ಮಾಡ್ತೇವೆ. ಹ್ಮ್. ಹೌದಲ್ಲ, ಸ್ವಲ್ಪ ಅನ್ನ ಜಾಸ್ತಿ ಕೊಡ್ತೇವೆ. ಓಕೆ. ಸೊ ಇನ್ನೇನು ನೀವು ಮಾರಾಟ ಮಾಡೋದಕ್ಕೆ ಮುಂಚೆ ಒಂದ್ 2 ತಿಂಗಳು ಅಥವಾ ಎಷ್ಟು ಕಾಲ ಕೊಡ್ತೀರಿ? ಹಾಗೇನಿಲ್ಲ, ಅದು ಸೈಜ್ ನೋಡ್ಕೊಂಡು ಕೊಡ್ತಾ ಇರ್ತೇವೆ. ಓಕೆ ಓಕೆ. ಹೌದಲ್ಲ. ಓಕೆ. ಯಾವಾಗ ಹಾರ್ವೆಸ್ಟ್ ಗೆ ರೆಡಿ ಇದೆ ಅಂತ ನಿಮಗೆ ಗೊತ್ತಾಗುತ್ತೆ? ಒಂದು ಸ್ಟ್ಯಾಂಡರ್ಡ್ ವೆಯ್ಟ್ ಅಂದ್ರೆ ಏನು? ಅಲ್ಲ, ಒಂದು ನೋಡುವಾಗ ಅಂದಾಜು ಗೊತ್ತಾಗ್ತದಲ್ಲ. ಅಂದಾಜು ಗೊತ್ತಾಗ್ತದೆ ನಿಮ್ಗೆ, 120 130. Okay. ಅಂದ್ರೆ ನೋಡುವಾಗ್ಲೇ ಹೇಳ್ತೇನೆ ನಾನು, ಇದು ಇಷ್ಟು ತೂಕ ಬರ್ತದೆ. ಓಕೆ. ಎಷ್ಟು ಕಾಲಕ್ಕೆ ಅಷ್ಟು ವೆಯ್ಟ್ ಅಟೈನ್ ಆಗುತ್ತೆ ಸರ್ ನಿಮ್ಮಲ್ಲಿರುವ ಮರಿಗಳು? ಈಗ ನಮ್ಮದು ಒಂದು 9 ಮಂತ್ಸ್ಗೆ ಬಂದ್ಬಿಡ್ತದೆ 120 130 ಕಿಲೋಸ್. ಓಕೆ. ಹೌದು. ಸೊ 9 ಮಂತ್ಸ್ ಅಲ್ಲಿ ಇಟ್ಸ್ ರೆಡಿ. ಹೌದು. ಕಾಯಿಲೆ ಬರುವುದು ಯಾವಾಗ ಬೇಕಾದ್ರೂ ಬರ್ತದಲ್ಲ. ಓನ್ಲಿ ಥಿಂಗ್ ಇಸ್ ಯು ಹ್ಯಾವ್ ಟು ಪ್ರೊಟೆಕ್ಟ್ ಯುವರ್ ಆನಿಮಲ್ಸ್ ಬೈ ವ್ಯಾಕ್ಸಿನೇಟಿಂಗ್ ದ ಆನಿಮಲ್ಸ್. ಓಕೆ ಓಕೆ. ಸೊ ಈ ವ್ಯಾಕ್ಸಿನೇಷನ್ ಪ್ರಾಸೆಸ್ ಎಲ್ಲ ನಿಮಗೆ ಸ್ಟಾರ್ಟಿಂಗ್ ಅಲ್ಲೇ ಮುಗ್ದು ಹೋಗುತ್ತಾ ಅಥವಾ ಅದು ಅವಾಗ ಪೀರಿಯೋಡಿಕಲಿ ಮುಂದುವರಿತಾ ಇರತ್ತಾ? ಅಲ್ಲ, ಅದು ನಾವು ಮರಿಗೆ ಕೊಡ್ತೇವಲ್ಲ, ಸೊ ಇದು ಮಾಡಬೇಕೆಂದಿಲ್ಲ ನೀವು. ಅದನ್ನು ನೆಕ್ಸ್ಟ್ ಸೆಕೆಂಡ್ ವ್ಯಾಕ್ಸಿನೇಷನ್ ಅಗತ್ಯ ಇಲ್ಲ. ಓಕೆ. ತಾಯಿಗಳಿಗೆ ವರ್ಷಕ್ಕೆ 2 ಸಾರಿ ಕೊಡ್ತೇವೆ. ಅಟ್ ದ ಟೈಮ್ ಆಫ್ ವೀನಿಂಗ್ ಮರಿಗೆ ಕೊಡುವಾಗ ತಾಯಿಗೂ ಕೊಟ್ಬಿಡ್ತೇವೆ. ಓಕೆ. ಸೊ ಈಗ ನೀವು ಮಾರ್ಕೆಟ್ ಅಂತ ನೋಡ್ಕೊಂಡ್ರೆ ಸರ್, ಈಗ ಹಾರ್ವೆಸ್ಟ್ ಮಾಡ್ತೀರಿ, ಯಾರೋ ಬರ್ತಾರೆ, ಆರ್ಡರ್ ಕೊಟ್ಟಿರ್ತಾರೆ, ಅವರೇ ತಗೊಂಡು ಹೋಗ್ತಾರ ಅಥವಾ ನೀವೇ ತಲುಪಿಸ್ಬೇಕಾಗುತ್ತಾ? ಆ ಜವಾಬ್ದಾರಿ ಯಾರದ್ದು? ಇಲ್ಲ, ಏನಾಗ್ತದೆ ಹೇಳಿದ್ರೆ ನೋಡಿ, ಅಲ್ಲಿ ಬ್ರೋಕರ್ಸ್ಗಳಿದ್ದಾರೆ. ಈಗ ಸಪೋಸ್ ಸಣ್ಣ ಫಾರ್ಮರ್ಸ್ಗಳಿಗೆ ಬ್ರೋಕರ್ಸ್ ಅವ್ರ ಕಮಿಷನ್ ತಗೊಂಡು ಅವರು ಜವಾಬ್ದಾರಿ ಅಲ್ಲ. ಆದರೆ ನಮ್ಮದು ಡೈರೆಕ್ಟ್ ಸಪ್ಲೈಯರ್ ನಮ್ಮ ಹತ್ರ, ಬೈಯರ್ ನಮ್ಮ ಹತ್ರ ಬರ್ತಾನೆ. ದೇರ್ ಇಸ್ ನೋ ಬ್ರೋಕರ್ಸ್ ಇನ್ವಾಲ್ವ್ಮೆಂಟ್ ಇನ್ ಬಿಟ್ವೀನ್. ಓಕೆ. ಹೌದಲ್ವಾ. ಗಾಡಿ ಅವ್ರದ್ದೇ ಗಾಡಿ ಬರ್ತದೆ ತುಂಬ್ಕೊಂಡು. ಈಗ ನಿನ್ನೆ ತುಂಬ್ಕೊಂಡು ಹೋದ್ರು 3 ಟನ್. ಹೌದಲ್ಲ. ಸೊ ಹೋಗ್ತಾರೆ, ವೀಕ್ಲಿ ಬರ್ತಾರೆ, ತುಂಬ್ಕೊಂಡು ಹೋಗ್ತಾರೆ. ಸೊ ಎವ್ರಿ ವೀಕ್ ಬರ್ತಾರೆ? ಎವ್ರಿ ವೀಕ್ ಬರ್ತಾರೆ. ಓಕೆ. ಈಗ ನೀವು ವೇಸ್ಟೇಜ್ ಕ್ಯಾಲ್ಕುಲೇಟ್ ಮಾಡಿದ್ರು ನಿಮಗೆ 150 ಬೀಳ್ತದೆ. ಓಕೆ. ಆಲ್ಮೋಸ್ಟ್ ಡಬಲ್ ನಿಮಗೆ ಸೇಲ್ ಆಗ್ತದೆ. ಸೊ ಪ್ರಾಫಿಟ್ ಮಾರ್ಜಿನ್ ಅಂತ ಬರುವಾಗ ಸರ್, ಒಬ್ಬ ರೈತ ಆತನ ಇನ್ವೆಸ್ಟ್ಮೆಂಟ್ ನ ವಾಪಸ್ ತಗೊಳ್ಳೋದಕ್ಕೆ ಎಷ್ಟು ಟೈಮ್ ಬೇಕಾಗುತ್ತೆ? ಅದಾದ್ಮೇಲೆ ಪ್ರಾಫಿಟ್ ಮಾರ್ಜಿನ್ ಎಷ್ಟು ಇರಬಹುದು, ಎಷ್ಟು ಗಳಿಸಬಹುದು ರೈತ? ಅಲ್ಲ, ಎಗೇನ್ ಅವ್ರದ್ದು ಪಿಗ್ಲೆಟ್ ಈಗ ಹೌದಲ್ಲ, ಎಷ್ಟು ಮರಿ ತೆಗಿತಾರೆ ಅವರು. ಹೌದಲ್ಲ. ಇನ್ನೊಂದು ರೆಡಿಮೇಡ್ ಫೀಡ್ ಅಲ್ಲಿ ನೀವು ಮರಿ ತೆಗಿಬಹುದು, ಹೋಟೆಲ್ ವೇಸ್ಟ್ ಅಲ್ಲಿ ತೆಗೆಯೋದು ಭಾರಿ ಕಷ್ಟ. ಓಕೆ. ಹೌದಲ್ಲ. ಸೊ ಅವ್ರದ್ದು ಆವ್ರೇಜ್ ಎಲ್ಲ ಲೋ ಇರ್ತದೆ. ಓಕೆ. ಹೌದಲ್ಲ. ಆದ್ರೂ ಯಾರು ಹಂದಿ ಸಾಕಿದ್ದವನಿದ್ದಾನಲ್ಲ, ಅವನು ಪ್ರಾಸ್ಪರ್ ಆಗಿದ್ದಾನೆ, ಹಾಳಾಗ್ಲಿಲ್ಲ. ಹಿಯರ್ ಏನಾಗಿದೆ ಅಂದ್ರೆ ದೇ ಡೋಂಟ್ ಥಿಂಕ್ ಅಬೌಟ್ ಅದರ್ಸ್, ದೇ ಬಿಕಮ್ ಇಂಡಿವಿಜುವಲಿಸ್ಟಿಕ್. ಹೌದಲ್ಲ. ಸೊ ಇದರಿಂದ ಅಲ್ಟಿಮೇಟ್ ಟಾರ್ಗೆಟ್ ಆಗೋದು ಎಲ್ಲ ರೈತರು. ಆದ್ರೆ ಅವರು ಅದರ ಬಗ್ಗೆ ಯೋಚನೆ ಮಾಡೋದಿಲ್ಲ. ವೈ ದ ಫಾರ್ಮರ್ಸ್ ಆರ್ ಪುವರ್? ಬಿಕಾಸ್ ದೇ ಡೋಂಟ್ ಥಿಂಕ್ ವೈ ಐ ಆಮ್ ಪುವರ್. ಈಗ ಒಬ್ಬ ಇವತ್ತಿಲ್ಲಿ 1 ಎಕರೆ 1 ಕೋಟಿ ಕೆಳಗಡೆ ಇಲ್ಲಿ ಅಕ್ಕಪಕ್ಕ ಯಾವುದು ಸಿಗೋದಿಲ್ಲ. ಹೌದಲ್ಲ. ಈಗ 2 ಎಕರೆ ಜಮೀನು ಒಬ್ಬೊಬ್ಬ ರೈತನ ಹತ್ರ ಇದೆ, 2 ಕೋಟಿ. ಈಗ 2 ಕೋಟಿ ಜಮೀನು ಇದ್ದವನು ಅವನು ಬಡವನಾಗ್ಲಿಕ್ಕೆ ಸಾಧ್ಯ ಇದೆಯಾ? ಇಲ್ಲ. ಆದ್ರೆ ಅವನು ನಾನು ಬಡವ ಹೇಳ್ತಾನೆ. ಈಗ ಒಂದು 50 ಲಕ್ಷ ಇದ್ದವನು ಒಳ್ಳೆ ಅಂಗಡಿ ಓಪನ್ ಮಾಡ್ತಾನೆ, ಹಾರ್ಡ್ವೇರ್ ಇದ್ದೇ ಅಂಗಡಿ ಓಪನ್ ಮಾಡ್ತಾನೆ. ಹೌದಲ್ಲ. ಅಂಡ್ ದೇ ಮೇಕ್ ಮನಿ. ಬಟ್ ಹಿಯರ್ ದೇ ಡೋಂಟ್ ಥಿಂಕ್ ನಾನು ಯಾವ ಕ್ರಾಪ್ ಮಾಡಬೇಕು. ಟೊಮೆಟೊ ಬೆಳೆದ್ರು ಎಲ್ಲ ಟೊಮೆಟೊ ಹಾಕಿದ್ರು, ರೇಷ್ಮೆ ಬೆಳೆದ್ರು ಎಲ್ಲ ರೇಷ್ಮೆ ಹಾಕಿಬಿಟ್ರು. ಯು ಶುಡ್ ಥಿಂಕ್ ವಿಚ್ ಥಿಂಗ್ ವಿಲ್ ಮೂವ್. ಮತ್ತೆ ಅದಕ್ಕೆ ಪ್ರಾಪರ್ ಗೈಡೆನ್ಸ್ ಇಲ್ಲ. ವಿ ಹ್ಯಾವ್ ಎ ಫಾಲ್ಟಿ ಎಜುಕೇಶನ್ ಸಿಸ್ಟಮ್. ಈಗ ವೆಟನರಿ ಡಾಕ್ಟರ್ಸ್ಗೆ ತುಂಬ ಸ್ಕೋಪ್ ಇದೆ. ಹೌ ಮೆನಿ ಹಾಸ್ಪಿಟಲ್ಸ್ ವಿ ಹ್ಯಾವ್, ಕಾಲೇಜಸ್ ವಿ ಹ್ಯಾವ್? ವಿ ಹಾರ್ಡ್ಲಿ ಹ್ಯಾವ್ ಎನಿಥಿಂಗ್. ಎಲ್ಲ ಕೆಲವ್ರ ಹತ್ರ ಕಂಟ್ರೋಲಲ್ಲಿ ಇದೆ. ಹೌದು. ಈಗ ಎಜುಕೇಶನ್ ಆಲ್ಸೋ ಈಸ್ ಬಿಸ್ನೆಸ್. ಹೌದಲ್ಲ. ಹೌದು. ಮೊದಲೆಲ್ಲ ಆಗಿತ್ತ? ಇರಲಿಲ್ಲ. ಸೊ ಗ್ರ್ಯಾಜುವಲಿ ಏನಾಗ್ತದೆ ಹೇಳಿದ್ರೆ ಇಟ್ ಇಸ್ ಬಿಕಮಿಂಗ್ ಎ ಕ್ಯಾಪಿಟಲಿಸ್ಟ್. ವಾಚ್ಮ್ಯಾನ್ ಕೆಲಸಕ್ಕೆ ಎಲ್ಲರೂ ಸಿಗ್ತಾರೆ, ಸಂಬಳ ಕಮ್ಮಿ ಇರಲಿ. ಆದ್ರೆ ಇಂಥದ್ದು ಯಾಕೆ ಬೆಳಿಗ್ಗೆ 2:30 ಗಂಟೆಗೆ ಹೇಳ್ಬೇಕು, ಬೆಂಗಳೂರಿಗೆ ಹೋಗಿ ಎಲ್ಲ ವೇಸ್ಟೇಜ್ ತರಬೇಕು? ಹೌದಲ್ಲ. ಸೊ ಆದ್ದರಿಂದ ಜನ ಹಿಂದೇಟಾಗ್ತಾರೆ. ಓಕೆ. ನೀವು ಹೇಗೆ ಅದನ್ನ ಫೇಸ್ ಮಾಡ್ತಿದ್ದೀರಿ ಸರ್, ಲೇಬರ್ ಚಾಲೆಂಜ್ ಅನ್ನ? ಅಲ್ಲ, ನಾವು ಸ್ವಲ್ಪ ಅಂದ್ರೆ ವೇಜಸ್ ಎಲ್ಲ ಸ್ವಲ್ಪ ಹೈಯರ್ ಕೊಡ್ತಾ ಇದ್ದೇವೆ, ಹೈಯರ್ ದೆನ್ ದ ಮಾರ್ಕೆಟ್ ರೇಟ್. ಓಕೆ. ಎಷ್ಟು ಜನ ಲೇಬರ್ ಬೇಕು ಸರ್ ಈ 2000 ಮರಿ ನೋಡ್ಕೊಳ್ಳೋಕೆ? ನಿಮ್ಗೆ ಒಂದು 25 ಜನ ಬೇಕಾಗ್ತದೆ. ಓಕೆ. 24/7 ಯಾರಾದ್ರೂ ಇರ್ಬೇಕಾಗತ್ತಾ? ಹೌದು. ಓಕೆ. ಅಂದ್ರೆ ಶಿಫ್ಟ್ ಲೆಕ್ಕದಲ್ಲಿ ಕೆಲಸ ಮಾಡ್ತಾರೆ? ಇಲ್ಲ. 9 to 5. ಓಕೆ. ಅಂದ್ರೆ ನಿಮಗೆ ನೈಟ್ ಟೈಮಲ್ಲಿ ಏನೋ ಚಾಲೆಂಜಸ್ ಇರುತ್ತೆ, ಯಾರೋ ಇರಬೇಕು ಆ ಥರ ಏನಿಲ್ಲ?
ಅಲ್ಲ ಏನು ಮಾಡ್ತೇವೆ ನಾವು ಈಗ ನೋಡಿ, ಯಾರನ್ನೋ ಒಬ್ಬ ವಾಚ್ಮ್ಯಾನ್ ಆಡ್ಕೊಂಡ್ರೆ ಅವನು ಅಲ್ಲೇ ಮಲಗಿಬಿಡ್ತಾನೆ, ಓಕೆ. ಬೆಳಿಗ್ಗೆ ಎದ್ದು ಬಿಡ್ತಾನೆ. ಏನು ಮಾಡ್ತೀರಾ? ಸೊ ಇಟ್ಸ್ ಆಫ್ ನೋ ಯೂಸ್ ಅಂತ. ವಾಟ್ಸ್ ಆಫ್ ನೋ, ಅದನ್ನು ಟ್ರೈ ಮಾಡಿದ್ದೇವೆ ನಾವು. ಇಷ್ಟೆಲ್ಲ ಕಲಿತ ಮೇಲೆ ಮುಂದೇನು, ನಾವು ಹೇಗೆ ಪ್ಲಾನ್ ಮಾಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಒಂದು ಬ್ಲೂ ಪ್ರಿಂಟ್ ಅನ್ನ ರೆಡಿ ಮಾಡ್ಕೊಳ್ಳೋದೇ ಮುಂದಿನ ಹೆಜ್ಜೆ. ಸೊ ಆ ಕಾರಣಕ್ಕೆ ನೀವು ಮೆಲ್ವಿನ್ ಲೂಯಿಸ್ ಅವರು ಕಲಿಸಿರುವಂತಹ ಡೀಟೇಲ್ಡ್ ಕೋರ್ಸ್ ಅನ್ನ ಫ್ರೀಡಮ್ ಆಪ್ ನಲ್ಲಿ ಗಮನಿಸಿ. ಪ್ಲೇಸ್ಟೋರ್ ಅಥವಾ ಆಪ್ ಸ್ಟೋರ್ ನಿಂದ ನೀವು ಫ್ರೀಡಮ್ ಆಪ್ ಅನ್ನು ಡೌನ್ಲೋಡ್ ಮಾಡ್ಕೊಳ್ಬಹುದು. ಇದೇ ರೀತಿ ಈಗ ನೋಡಿ, ಇವರಿಗೆ 3 ದಶಕಗಳ ಅನುಭವ ಇದೆ. ಈ ರೀತಿ ಸಾಧಕರು ಕಲಿಸಿಕೊಟ್ಟಿರುವ 750ಕ್ಕೂ ಹೆಚ್ಚು ಕೋರ್ಸ್ಗಳಲ್ಲಿದ್ದಾವೆ. ಅದರ ಲಾಭವನ್ನ ನೀವು ಪಡ್ಕೊಳ್ಳಬಹುದು. ಅದರ ಆಳ ಅಗಲ ಗೊತ್ತಿಲ್ಲದೆ ಅದರಲ್ಲಿ ನಾವೇನೋ ಸಾಧನೆ ಮಾಡ್ತೀವಿ ಅಂತ ಸಿಕ್ಕಾಪಟ್ಟೆ ಹಣ ಇನ್ವೆಸ್ಟ್ ಮಾಡಿ, ಸಾಲ ಮಾಡಿ ತಂದು ಹಾಕಿ, ನಿಮಗೆ ಅದನ್ನು ಇಂಪ್ಲಿಮೆಂಟ್ ಮಾಡೋದು ಗೊತ್ತಾಗದಿದ್ರೆ ತುಂಬ ದೊಡ್ಡ ನಷ್ಟವನ್ನು ಅನುಭವಿಸ್ತೀರಿ. ಹಾಗಾಗಬಾರ್ದು ಅನ್ನೋ ಕಾರಣಕ್ಕಾಗಿ ನಾಲೆಡ್ಜ್ನ ಮೇಲೆ ಸ್ವಲ್ಪ ಇನ್ವೆಸ್ಟ್ ಮಾಡಿ ಇಂಥ ಮಾರ್ಕೆಟ್ ಲೀಡರ್ಸ್ ಇಂದ ಕಲಿಯೋ ಪ್ರಯತ್ನವನ್ನು ನೀವು ಮಾಡಿ. ಸೊ ಹಂದಿ ಸಾಕಾಣಿಕೆಯ ಕುರಿತಾದ ಇಂಚಿಂಚು ಮಾಹಿತಿಯನ್ನ ಈ ಮಾರ್ಗದರ್ಶಕರಿಂದ ನೀವು ಕಲಿತು ಆ ದಿಸೆಯಲ್ಲಿ ಸಾಕ್ತೀರಿ, ಯಶಸ್ವಿ ಆಗ್ತೀರಿ ಅಂತ ನಾನು ಭಾವಿಸ್ತೀನಿ. ಆಲ್ ದ ವೆರಿ ಬೆಸ್ಟ್.